الفاتحة. أعوذ بالله من الشيطان الرجيم. بسم الله الرحمن الرحيم. الحمد لله رب العالمين، الرحمن الرحيم، مالك يوم الدين، إياك نعبد وإياك نستعين، اهدنا الصراط المستقيم، صراط الذين أنعمت عليهم غير المغضوب عليهم ولا الضالين. آمين. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق، ومن شر غاسق إذا وقب، ومن شر النفاثات في العقد، ومن شر حاسد إذا حسد. بسم الله الرحمن الرحيم. قل أعوذ برب الناس، ملك الناس، إله الناس، من شر الوسواس الخناس، الذي يوسوس في صدور الناس من الجنة والناس. الحمد لله، الحمد لله رب العالمين، الذي أنعم علينا وهدانا إلى دين الإسلام. اللهم صل وسلم وبارك على رسولك سيدنا محمد وعلى آل سيدنا ومولانا محمد. اللهم أوصل وبلغ مثل ثواب ما قرأناه من القرآن العظيم بعد القبول منا إلى حضرة النبي المصطفى محمد صلى الله عليه وسلم. اللهم وإلى حضرات آبائه وإخوانه من الأنبياء والمرسلين. اللهم وإلى حضرات جميع الصحابة والقرابة كلهم أجمعين. اللهم وإلى حضرات جميع الأولياء والعلماء كلهم أجمعين. اللهم وإلى حضرة شيخنا ملاذنا وصاحب المقامات والكرامات قطب الزمان السيد محمد الشريف المدني قدس الله سره اللذيذ. اللهم زد لهم شرفا على شرفهم، وفضلا على فضلهم، وكرامة على كراماتهم لديك. اللهم احمنا بحمايتهم، اللهم انصرنا بنصرتهم يا خير الناصرين. اللهم إنا نسألك بحرمات هؤلاء الشرفاء المذكورين أن تنزل البركة والحماية والسكينة والعزة والفرح والسرور فينا وفي مجلسنا هذا يا رب العالمين. اللهم اجعل عاقبة أمرنا هذا خيرا ورشدا. ربنا عليك توكلنا وإليك أنبنا وإليك المصير. ربنا آتنا في الدنيا حسنة وفي الآخرة حسنة وقنا عذاب النار. ربنا تقبل منا إنك أنت السميع العليم، وتب علينا إنك أنت التواب الرحيم. آمين برحمتك يا أرحم الراحمين. وصلى الله تعالى وسلم على خير خلقه سيدنا محمد وآله وصحبه أجمعين. سبحان ربك رب العزة عما يصفون، وسلام على المرسلين، والحمد لله رب العالمين. ಮಾಸ್ಟರ್ ರಯ್ಯಾನ್ ಇವರನ್ನು ಕಿರಾತ್ಗಾಗಿ ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದಾರೆ. والنجم والشجر يسجدان، والسماء رفعها ووضع الميزان، ألا تطغوا في الميزان، وأقيموا الوزن بالقسط ولا تخسروا الميزان، والأرض وضعها للأنام. صدق الله العلي العظيم. ದುವಾ ಆಶೀರ್ವಚನವನ್ನು ನೀಡಿರುವಂತಹ ಸನಾ ಸಮದ ಹಸನಿ ಅವರಿಗೂ ಆತ್ಮೀಯರೇ, ಬಹಳ ಅರ್ಥಪೂರ್ಣವಾದ ಒಂದು ವೇದಿಕೆಯಲ್ಲಿ ನಾವಿದ್ದೇವೆ. ಆಜಾದ್ ಯೂತ್ ಫೌಂಡೇಶನ್
ಕಳೆದ ಕೋವಿಡ್ ನ ಮಹಾಮಾರಿಯ ಸಂದರ್ಭದಲ್ಲಿ ಉಳ್ಳಾಲದ ಆಜಾದ್ ನಗರ ಈ ಪ್ರದೇಶದಲ್ಲಿ ಹುಟ್ಟಿಕೊಂಡಿರುವಂತಹ ಒಂದು ಸಾಮಾಜಿಕ ಧಾರ್ಮಿಕ ಕಳಕಳಿಯುಳ್ಳಂತಹ ಒಂದು ಸಂಘಟನೆ ಆಗಿದೆ. ಸ್ಥಳೀಯ ನಾಡಿನ ಉದ್ಯಮಿಗಳಿಂದ ದಾನಿಗಳಿಂದ ಜನರ ಅಗತ್ಯಕ್ಕೆ ಅನುಸಾರವಾಗಿ ಸೇವೆಗಳನ್ನು ಸಲ್ಲಿಸುವ ಮೂಲಕ ಅಗತ್ಯಗಳನ್ನು ಪೂರೈಸುವ ಮೂಲಕ ಕೋವಿಡ್ ನಂತಹ ಸಂದರ್ಭದಲ್ಲಿ ಇದು ಜಾರಿಗೆ ಬಂದಂತಹ ಒಂದು ಸಂಸ್ಥೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಕೋವಿಡ್ ನಂತಹ ಸಂದರ್ಭದಲ್ಲಿ ದೂರದಲ್ಲಿ ಎಷ್ಟೇ ಪ್ರಬಲವಾದ ವ್ಯಕ್ತಿಗಳಿದ್ದರೂ ಕೂಡ, ಎಷ್ಟೇ ಪ್ರಭಾವಿ ವ್ಯಕ್ತಿಗಳಿದ್ದರೂ ಕೂಡ ಸ್ಥಳೀಯವಾಗಿ ಯಾರು ನಮಗೆ ಇದ್ದಾರೆ ಅವರೇ ಹೆಚ್ಚು ಉಪಕಾರಕ್ಕೆ ಬಂದಂತಹ ಒಂದು ಗಳಿಗೆ ಆಗಿತ್ತು. ಆದ ಕಾರಣ ಸ್ಥಳೀಯವಾಗಿ ಯುವಕರು ಸೇರಿ, ಯುವ ಜನತೆ ಸೇರಿ ಕಟ್ಟಿಕೊಂಡಂತಹ ಆಜಾದ್ ಯೂತ್ ಫೌಂಡೇಶನ್, ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವಂತೆ ನಿನ್ನ ಯೌವನವನ್ನು ನೀನು ಯಾವುದಕ್ಕಾಗಿ ವ್ಯಯಿಸಿದೆ ಎಂದು ಅಲ್ಲಾಹನು ಕೇಳುವಾಗ ನಾಳೆ ಮಹಶರದಲ್ಲಿ ಆಜಾದ್ ಯೂತ್ ಫೌಂಡೇಶನ್ ಇಲ್ಲಿನ ಸ್ಥಳೀಯರಿಗೆ ನಾಳೆ ಅಲ್ಲಾಹನ ಮಹಶರ ಮೈದಾನದಲ್ಲಿ ಹೇಳಲು ಸಾಧ್ಯವಾಗಬೇಕು ಇಂತಹ ಸಾಮಾಜಿಕ ಕಾರ್ಯಗಳಿಂದ. ಅದೇ ರೀತಿ ಈ ಒಂದು ಒಳ್ಳೆಯ ಸದುದ್ದೇಶವನ್ನಿಟ್ಟುಕೊಂಡು ಆಜಾದ್ ಯೂತ್ ಫೌಂಡೇಶನ್ ಸರಿಸುಮಾರು 108 ರೇಷನ್ ಕಿಟ್ಗಳನ್ನು ಕೋವಿಡ್ ನ ಲಾಕ್ಡೌನ್ ನ ಸಂದರ್ಭದಲ್ಲಿ ಜನತೆಗೆ ನೀಡಿತು. ಅದೇ ರೀತಿ ಅಂದಿನಿಂದ ಈ ದಿನದವರೆಗೂ ಪ್ರತಿ ತಿಂಗಳು 3 ಮನೆಗಳಿಗೆ, ಅತಿ ತೀರಾ ಅಗತ್ಯದ ಸ್ಥಳೀಯ 3 ಮನೆಗಳಿಗೆ ಆಹಾರ ರೇಷನ್ ಕಿಟ್ ಅನ್ನು ವಿತರಿಸುವಂತಹ ಕೆಲಸ ಪ್ರತಿ ತಿಂಗಳು ಮಾಡುತ್ತಾ ಬಂದಿದೆ. ಅದೇ ರೀತಿ 3 ರೋಗಿಗಳಿಗೆ ವೈದ್ಯಕೀಯ ನೆರವನ್ನು ಕೂಡ ಆಜಾದ್ ಯೂತ್ ಫೌಂಡೇಶನ್ ಮಾಡುತ್ತಾ ಬಂದಿದೆ. ಸೊ ಅದರ ಮಧ್ಯೆ ಅಗತ್ಯಕ್ಕೆ ಅನುಸಾರವಾಗಿ ಬ್ಲಡ್ ಕ್ಯಾಂಪ್ ರಕ್ತದಾನ ಶಿಬಿರವನ್ನು ಆಯೋಜಿಸುತ್ತಾ ಇದೆ, ಕಣ್ಣಿನ ತಪಾಸಣಾ ಶಿಬಿರವನ್ನು ಕೂಡ ಆಯೋಜಿಸಿದೆ ಮತ್ತು ಸ್ಥಳೀಯ ಆಶ್ರಮಗಳಿಗೆ ಭೇಟಿ ನೀಡಿ ಅಲ್ಲಿನ ಆಶ್ರಮದ ನಿವಾಸಿಗಳಲ್ಲಿ ಅವರ ಯೋಗಕ್ಷೇಮವನ್ನು ವಿಚಾರಿಸುವ ಮೂಲಕ ಅವರಿಗೆ ಬೇಕಾಗಿರುವಂತಹ ಆಹಾರ ಪದಾರ್ಥಗಳನ್ನು ಕೂಡ ಅವರು ವಿತರಿಸುತ್ತಾ ಬಂದಿದ್ದಾರೆ. ರಂಜಾನ್ ತಿಂಗಳಲ್ಲಿ ಸುಮಾರು 100 ಕುಟುಂಬಗಳಿಗೆ ರಮದಾನ್ ಕಿಟ್ ಅನ್ನು ಕೂಡ ನೀಡಿದೆ. ಇದೀಗ ಈ ವೇದಿಕೆಯಲ್ಲಿ 475 ಮದ್ರಸಾ ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಗುಣಮಟ್ಟದ ಕೊಡೆಯನ್ನು ನೀಡುವ ಮೂಲಕ, ಉಚಿತವಾಗಿ ವಿತರಿಸುವ ಮೂಲಕ ತಮ್ಮ ಸೇವೆ ಅಗತ್ಯಕ್ಕೆ ಕಾಲಕ್ಕೆ ಅನುಗುಣವಾಗಿ ಮುಂದುವರಿಸುತ್ತಾ ಬಂದಿದೆ. ಹೀಗೆ 10 ಹಲವಾರು ಸಾಮಾಜಿಕ ಚಟುವಟಿಕೆಗಳಿಂದ ಆಜಾದ್ ಯೂತ್ ಫೌಂಡೇಶನ್ ಇಂದು ಮನೆ ಮಾತಾಗುತ್ತಾ ಇದೆ. ಅಲ್ಹಮ್ದುಲಿಲ್ಲಾಹ್, ಅಲ್ಲಾಹನಿಗೆ ಸರ್ವ ಸ್ತುತಿ. ಈ ವೇದಿಕೆಯಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳಿದ್ದಾರೆ. ಇವರ ಆಶೀರ್ವಾದ, ಇವರ ಮಾರ್ಗದರ್ಶನ, ಇವರ ಸಹಾಯ ಸಹಕಾರ ಇಂತಹ ಚಟುವಟಿಕೆ ಮಾಡಲು ಸಾಧ್ಯ ಎಂಬುದು ನಾವೆಲ್ಲರೂ ನಂಬಿಕೊಂಡಂತಹ ಒಂದು ವಿಷಯ. ಆದ ಕಾರಣ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವವರನ್ನು ಈ ಕಾರ್ಯಕ್ರಮದ ಸಂಘಾಟಕರ ಪರವಾಗಿ ನಾನು ಸ್ವಾಗತಿಸಲು ಬಯಸುತ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ಉಳ್ಳಾಲ ಹಜರತ್ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ಇದರ ಗೌರವಾನ್ವಿತ ಅಧ್ಯಕ್ಷರಾಗಿರುವಂತಹ ಜನಾಬ್ ಬಿಜಿ ಹನೀಫ್ ಹಾಜಿ ಇವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕಾರ್ಯಕ್ರಮದ ಈ ಒಂದು ಆಜಾದ್ ಯೂತ್ ಫೌಂಡೇಶನ್ ಇದರ ಅಧ್ಯಕ್ಷರಾಗಿರುವಂತಹ ಇಬ್ರಾಹಿಂ ಶೌಕತ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇದ್ದೇನೆ. ಅದೇ ರೀತಿ ಸ್ಥಳೀಯ ಹಿರಿಯರು, ಮಾರ್ಗದರ್ಶಕರು, ಉದ್ಯಮಿಗಳಾಗಿರುವಂತಹ ಜನ ಬಾವ ಹಾಜಿ ಮಾಲಕರು ಹಾರಿಸ್ ಮಿಶರೀಸ್ ಇವರನ್ನು ಕೂಡ ಈ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಉದ್ಯಮಿ ಕೊಡುಗೆ ದಾನಿ ಉದ್ಯಮಿ ಹಾಜಿ ಮುಸ್ತಫಾ ಬಿಎ ಅವರನ್ನು ಕೂಡ ಈ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮಗೆ ದುವಾ ಆಶೀರ್ವಚನವನ್ನು ನೀಡುತ್ತಾ ಸದಾ ನಮ್ಮನ್ನು ಮುನ್ನಡೆಸುವಂತಹ ಸಮದ್ ಅಹ್ಸನಿ, ಜನಾಬ್ ಸಮದ್ ಅಹ್ಸನಿ ಅವರನ್ನು ಕೂಡ ಬಹಳ ಗೌರವಪೂರ್ವಕವಾಗಿ ಈ ವೇದಿಕೆಗೆ ಸ್ವಾಗತಿಸುತ್ತಾ ಇದ್ದೇನೆ. ಅದೇ ರೀತಿ ಸ್ಥಳೀಯ ನಗರಸಭಾ ಕೌನ್ಸಿಲರ್ ಆಗಿರುವಂತಹ ಮೊಹಮ್ಮದ್ ಅಶ್ರಫ್ ಇವರನ್ನು ಕೂಡ ಈ ವೇದಿಕೆಗೆ
ಸ್ವಾಗತ ಇದ್ದೇನೆ ಅದೇ ರೀತಿ ಅಬ್ದುಲ್ ಲತೀಫ್ ಬಾವ ಅಂದರೆ ಅಲ್ತಾಫ್ ಜನಾಬ್ ಅಲ್ತಾಫ್ ಉದ್ಯಮಿ ಕೊಡುಗೆ ಇದಾನೆ ಇವರ ತಂದೆ ಆಗಿರುವಂತಹ ಅಬ್ದುಲ್ ಲತೀಫ್ ಬಾವರವರನ್ನು ಕೂಡ ಈ ವೇದಿಕೆಗೆ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ ಮೊಹಮ್ಮದ್ ಇವರು ಕೂಡ ಸ್ಥಳೀಯ ಮಸ್ಜಿದ್ ಅಲ್ ಫಾರೂಕ್ ಇದರ ಅಧ್ಯಕ್ಷರು ಇವರನ್ನು ಗೌರವಪೂರ್ವಕ ಸ್ವಾಗತಿಸುತ್ತಾ ಇದ್ದೇನೆ ಅದೇ ರೀತಿ ಜನಾಬ್ ಜಲಾಲ್ ಮದನಿ ಸದರ್ ಉಸ್ತಾದ್ ಮುಖ್ಯ ಶಿಕ್ಷಕರು ಅನ್ವಾರ್ ಉಲೂಮ್ ಮದ್ರಸಾ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಇದ್ದೇನೆ ನಮ್ಮ ಜೊತೆ ಇನ್ನೋರ್ವ ಉದ್ಯಮಿ ಜನಾಬ್ ಹಸೈನಾರ್ ಯುಎಸ್ ಅವರಿದ್ದಾರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ಯುವ ಸಾಮಾಜಿಕ ಕಾರ್ಯಕರ್ತ ಉದ್ಯಮಿ ಜನಾಬ್ ಫಹದ್ ಅವರಿದ್ದಾರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ ಅದೇ ರೀತಿ ನಮ್ಮ ಸ್ಥಳೀಯರು ಆಗಿರುವಂತಹ ಹಲವಾರು ವರ್ಷಗಳಿಂದ ಶೈಕ್ಷಣಿಕ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿರುವಂತಹ ಜನಾಬ್ ಮೊಯ್ದಿನ್ ಅಬರ್ ಅವರು ಕೂಡ ಈ ವೇದಿಕೆಯಲ್ಲಿದ್ದಾರೆ ಅವರನ್ನು ಸೇರಿದಂತೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಸ್ವಾಗತಿಸುತ್ತಾ ಇದ್ದೇನೆ ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಪುಟಾಣಿ ಮಕ್ಕಳನ್ನು ಸ್ವಾಗತಿಸುತ್ತಾ ಅದೇ ರೀತಿ ಇಲ್ಲಿ ಸೇರಿರುವಂತಹ ಎಲ್ಲ ನಾಗರಿಕರನ್ನು ಮಾಧ್ಯಮ ಮಿತ್ರರನ್ನು ಎಲ್ಲರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಮುಂದಿನದಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಹಾಜಿ ಅಧ್ಯಕ್ಷರು ಉಳ್ಳಾಲ ದರ್ಗಾ ಇವರಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ ಈ ಕಾರ್ಯಕ್ರಮದ ಉದ್ಘಾಟನೆ ಸಂಘಟನೆಗಳು ಹಲವಾರು ಹೇಳಬಹುದು ಸಂಘಟನೆ ಮುಖ್ಯ ಗುರಿ ಏನೆಂದು ಆಜಾದ್ ಯೂತ್ ಫೌಂಡೇಶನ್ ಸಮಾಜಕ್ಕೆ ಹೇಳಿಕೊಟ್ಟಿದೆ ಸಂಘಟನೆಯು ಯಾವ ರೀತಿಯಲ್ಲಿರಬೇಕು ಸೇವೆಯು ಯಾವ ರೀತಿಯಲ್ಲಿರಬೇಕೆಂದು ಕೂಡ ಸಮಾಜಕ್ಕೆ ತೋರಿಸಿಕೊಟ್ಟಿದೆ ಒಂದು ಸಂಸ್ಥೆಯಿಂದ ಒಂದು ಸಂಸ್ಥೆಯು ಕೇವಲ ಸಮಾಜ ಸೇವೆ ಮಾಡಿದ್ರೆ ಸಾಕಾಗದು ಆ ಸಂಸ್ಥೆಯು ಧಾರ್ಮಿಕ ಚೌಕಟ್ಟಿನಲ್ಲಿ ಇರಬೇಕು ಅದು ಇಂದು ನಮ್ಮ ಆಜಾದ್ ಯೂತ್ ಫೌಂಡೇಶನ್ ಕೂಡ ಅದಕ್ಕೆ ಒಳಪಟ್ಟಿದೆ ಅಲ್ಹಂದುಲಿಲ್ಲಾ ಕೋವಿಡ್ ಸಮಯದಲ್ಲಿಯೂ ಈ ಸಂಘ ಈ ಸಂಸ್ಥೆಯು ಪ್ರಾರಂಭಿಸಿದ ನಂತರ ಇದರ ಹಲವು ಕಾರ್ಯಕ್ರಮ ನೋಡಿದಾಗ ಈ ಸಂಸ್ಥೆಯ ಈ ಊರಿನ ಹಾಗೂ ಪರ ಊರಿನವರಿಗೂ ಎಲ್ಲಾ ರೀತಿಯಲ್ಲಿ ಆಹಾರ ಕಿಟ್ಗಳನ್ನು ನೀಡಿ ಹಾಗೂ ಚಿಕಿತ್ಸೆಯನ್ನು ನೀಡಿ ಮದ್ರಸಾ ಮಕ್ಕಳಿಗೆ ಸಹಾಯವನ್ನು ಮಾಡಿ ಬ್ಲಡ್ ಕ್ಯಾಂಪ್ ಅನ್ನು ಮಾಡಿ ಎಲ್ಲಾ ರೀತಿಯಲ್ಲಿ ಕೂಡ ಸೇವೆ ಮಾಡುತ್ತಿರುವುದು ಅದು ಆಜಾದ್ ನಗರದ ಈ ಮೊಹಲ್ಲದ ಹೆಮ್ಮೆ ಎನಿಸುತ್ತದೆ ಸ್ವಾಗತ ಭಾಷೆಯಲ್ಲಿ ಹೇಳಿದಾಗೆ ಅಲ್ಲಾಹ್ ಸುಬ್ಹಾನ ತಾಲ ನಮ್ಮ ಹತ್ರ ನಿನಗೆ ನೀಡಿದ ಆಯುಷ್ಯದಲ್ಲಿ ನಿನಗೆ ನೀಡಿದ ಆರೋಗ್ಯದಲ್ಲಿ ನೀನೇನು ಮಾಡಿದೆ ಅಂತ ಕೇಳುವಾಗ ನಮಗೆ ಹೆಮ್ಮೆಯಿಂದ ಹೇಳಬೇಕಾಗುತ್ತದೆ ನಾನು ಈ ಲೋಕದಲ್ಲಿರುವಾಗ ನಮಾಜಿನೊಂದಿಗೆ ಉಪವಾಸದೊಂದಿಗೆ ಅಲ್ಲಾಹ್ ಸುಬ್ಹಾನ ತಾಲ ನಮಗೆ ನೀಡಿದ ಫರ್ಲ ಎಲ್ಲ ಕಾರ್ಯದೊಂದಿಗೆ ಸಮಾಜದ ಬಡಬಗ್ಗರಿಗೆ ಸೇವೆ ಮಾಡಿದ್ದೇನೆ ಅದು ಅಲ್ಲಾಹ್ ಇಷ್ಟಪಟ್ಟ ರೀತಿಯಲ್ಲಿ ಅಂತ ಹೇಳಿಕೆ ನಮಗೆ ಸಾಧ್ಯವಾಗಬೇಕಾಗ್ತದೆ ಅಲ್ಹಂದುಲಿಲ್ಲಾ ಆ ಕೆಲಸವನ್ನು ಆ ಸೇವೆಯನ್ನು ಆಜಾದ್ ಯೂತ್ ಫೌಂಡೇಶನ್ ಮಾಡಿ ತೋರಿಸಿದೆ ಇನ್ಶಾಅಲ್ಲಾ ಇನ್ನು ಮುಂದೆ ಕೂಡ ಈ ಸಮಾಜದ ಕಟ್ಟಕಡ ವ್ಯಕ್ತಿಗೂ ಸರ್ವ ರೀತಿಯಲ್ಲಿ ಸೇವೆ ಮಾಡುವ ತೌಫೀಕ್ ಅಲ್ಲಾಹು ನೀಡಲಿ ಎಂದು ಹೇಳುತ್ತಾ ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಇಬ್ರಾಹಿಂ ಸೌಕತ್ರ ಅವರು ಅದೇ ರೀತಿ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಅಭಿನಂದಿಸುತ್ತಾ ಈ ಕಾರ್ಯಕ್ರಮವನ್ನು ಬಿಸ್ಮಿಲ್ಲಾಹಿ ರಹ್ಮಾನಿ ರಹೀಂ ಕುರ್ಆನ್ ವಾಕ್ಯದೊಂದಿಗೆ ಉದ್ಘಾಟಿಸುತ್ತೇನೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹ್
ಪರಮ ದಯಾಮಯನು ಕರುಣಾನಿಧಿಯುವಾದ ಅಲ್ಲಾಹನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತಹ ಗೌರವಾನ್ವಿತ ಬಿಜಿ ಹನೀಫ್ ಹಾಜಿ ಅಧ್ಯಕ್ಷರು ಉಳ್ಳಾಲ ದರ್ಗಾ ಇವರಿಗೆ ಅನಂತ ಧನ್ಯವಾದಗಳು. ಆತ್ಮೀಯರೇ, ಇದೀಗ ವೇದಿಕೆಯಲ್ಲಿ ಆಜಾದ್ ಯೂತ್ ಫೌಂಡೇಶನ್ ಇವರು ಲೋಕಾರ್ಪಣೆ ಅದರ ಅನಾವರಣವನ್ನು ಈ ವೇದಿಕೆಯಲ್ಲಿ ಮಾಡಲಿದ್ದಾರೆ. ಮಾಲಕರು ಹಾರಿಸ್ ಕೆಸರಿ ಇವರಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಇದು ಇದೀಗ ಅನಾವರಣ ಗೊಳ್ಳಲಿ. ಸಬ್ಅತುನ್ ಯುಲಿಲ್ಲುಹುಮುಲ್ಲಾಹು ಯೌಮ ಲಾ ಇಲ್ಲಾ ಇಲ್ಲಾ ಲಿಲ್ಲುಹು. ನಾಳೆ ಅಲ್ಲಾಹನ ಮಹಶರ ಮೈದಾನದಲ್ಲಿ ನೆರಳಾಗಿ ಪರಿಣಮಿಸಲಿರುವ ಈ ಛತ್ರಿ ಅಲ್ಲಾಹನು ಈ ಮಕ್ಕಳಿಗೆ ಒದಗಿಸುವಂತಹ ಈ ಸೇವೆಯನ್ನು ನಾಳೆ ಅವನ ಮಹಶರ ಮೈದಾನದಲ್ಲಿ ಎಲ್ಲರಿಗೂ ಕೂಡ ನೆರಳಾಗಿ ಇದನ್ನು ಪರಿಣಮಿಸಲಿ ಎಂಬ ಆಶಯದೊಂದಿಗೆ ಲೋಕಾರ್ಪಣೆಗೊಳ್ಳಲಿದೆ. ಆಜಾದ್ ಯೂತ್ ಫೌಂಡೇಶನ್ ಇದರ ಮುದ್ರೆ ಇರುವ ಶುಭ್ರ ಕೊಡೆ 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 ಅನಂತ ಧನ್ಯವಾದಗಳು. ಜನಾಬ್ ಬಾಬಾ ಹಾಜಿ ಮಾಲಕರು ಹಾರಿಶ್ ಶರೀಶ್ ಇವರಿಗೂ ಜಜಾಕಲ್ಲಾಹು ಖೈರ್. ಇದೀಗ ಮಾಸ್ಟರ್ ಅಬ್ದುಲ್ ಲುಹಾನ್ ಇವರಿಗೆ ಜನ ಬಾವಾ ಹಾಜಿ ಇವರು ಛತ್ರಿಯನ್ನು ನೀಡುವ ಮೂಲಕ ಹಸ್ತಾಂತರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ವೇದಿಕೆಯಲ್ಲಿ ಜಜಕಲ್ಲಾಹು ಖೈರ್ ಬಾವಾ ಹಾಜಿ ಅವರಿಗೆ. ಮಾಸ್ಟರ್ ಅಹ್ಮದ್ ಸಯ್ಯಾನ್ ಇವರಿಗೆ ಹಸೈನಾರ್ ಅವರು ಛತ್ರಿಯನ್ನು ನೀಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ವೇದಿಕೆಯಲ್ಲಿ ಬೇಬಿ ಹಲೀಮಾ ಇವರಿಗೆ ಮುಸ್ತಫಾ ಅವರು ಛತ್ರಿಯನ್ನು ನೀಡಿ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ವೇದಿಕೆಯಲ್ಲಿ ಸುಹೈಫಾ ಇವರಿಗೆ ಅಶ್ರಫ್ ಕೌನ್ಸಿಲರ್ ಅಶ್ರಫ್ ಅವರು ಛತ್ರಿಯನ್ನು ನೀಡುತ್ತಿದ್ದಾರೆ. ವೇದಿಕೆಯಲ್ಲಿ ಹಯಾನ್ ಅಬ್ದುಲ್ಲಾ ಇವರಿಗೆ ಯುವ ಸಾಮಾಜಿಕ ಕಾರ್ಯಕರ್ತ ಜನ ಫಹದ್ ಅವರು ಛತ್ರಿಯನ್ನು ನೀಡುವ ಮೂಲಕ ಈ ಒಂದು ಪುಣ್ಯ ಕಾರ್ಯಕ್ಕೆ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ವೇದಿಕೆಯಲ್ಲಿ ನೂಹಾ ಸಾದ ಇವರಿಗೆ ಉದ್ಯಮಿ ಮುಹಿಯುದ್ದೀನ್ ಇವರು ಛತ್ರಿಯನ್ನು ನೀಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ವೇದಿಕೆಯಲ್ಲಿ ಮೊಹಮ್ಮದ್ ಜಿಯಾನ್ ಇವರಿಗೆ ಸದರ್ ಜನಾಬ್ ಜಲಾಲ್ ಮದನಿ ಅವರು ಛತ್ರಿಯನ್ನು ನೀಡುವ ಮೂಲಕ ಮಕ್ಕಳಿಗೆ ನೆರಳಾಗಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ವೇದಿಕೆಯಲ್ಲಿ ಇವರಿಗೆ ಖತೀಬರು ಸಮದ ಹಸನಿ ಉಸ್ತಾದರು ಕೊಡೆಯನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಅದೇ ರೀತಿ ಕೊನೆಯದಾಗಿ ತಸ್ಮಿಯಾ ಸಾರಾ ಇವರಿಗೆ ಆಜಾದ್ ಯೂತ್ ಫೌಂಡೇಶನ್ ಇದರ ಅಧ್ಯಕ್ಷರಾಗಿರುವಂತಹ ಗೌರವಾನ್ವಿತ ಇಬ್ರಾಹಿಂ ಶೌಕತ್ ಅವರು ಕೊಡೆಯನ್ನು ನೀಡಿ ನೆರಳಾಗಬೇಕಾಗಿ ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು. ಈ ಕೊಡೆ ಸ್ವೀಕರಿಸಿ ಫೌಂಡೇಶನ್ ಈ ಕೊಡೆಯನ್ನು ಕೊಡೆ ಮಾಡುತ್ತಾ ಇದೆ. ಅಲ್ಲಾಹನು ಇವರಿಗೆ ಇನ್ನಷ್ಟು ಸಾಮಾಜಿಕ ಸೇವೆಯನ್ನು ಗೆಯಲು ಕರುಣಿಸಲಿ ಎಂಬ ಪ್ರಾರ್ಥನೆಯನ್ನು ಮಾಡುತ್ತಾ ಇದ ವೇದಿಕೆಯಲ್ಲಿ ಇದೀಗ ಒಂದು ಸಾಮೂಹಿಕ ಚಿತ್ರ ಫೌಂಡೇಶನ್ ಇದರ ಅಧ್ಯಕ್ಷರು ಇಬ್ರಾಹಿಂ ಶೌಕತ್, ಪ್ರಧಾನ ಕಾರ್ಯದರ್ಶಿ ನಾಸಿರ್ ಅರಫತ್, ಜಾಯಿಂಟ್ ಕಾರ್ಯದರ್ಶಿ ಕೋಶಾಧಿಕಾರಿ ಮೊಹಮ್ಮದ್, ವೈಸ್ ಪ್ರೆಸಿಡೆಂಟ್ ಅಜ್ಮಲ್, ಸದಸ್ಯರು ಫಾರೂಕ್ ಇಲ್ಲಿ
ಇಲ್ಯಾಸ್ ಹುಸೈನ್ ನಜೀರ್ ಅಲ್ಫಾ ಇದ್ದು ಸಾಂಕೇತಿಕವಾಗಿ 10 ಕೊಡೆಗಳನ್ನು ವಿತರಿಸಲಾಗಿದೆ. ಇದನ್ನು ನಿಮ್ಮ ಮದರಸದಲ್ಲಿ ನಾಳೆ ನೀಡಲಾಗುವುದು. ಆದ ಕೊಡೆಗಳನ್ನು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸುತ್ತಿದ್ದಾರೆ. ಜನಾಬ್ ಯು ಟಿ ಮೊಹಮ್ಮದ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇದ್ದೇವೆ. بسم الله والحمد لله والصلاة والسلام على أشرف المرسلين وعلى آله وصحبه الفائزين برضا الله. ما بعد ويدك للي بهمانا آدارو نرنا أستاذ مار في راية هيريا ആൽമാർ അതുപോലെ തന്നെ ഞങ്ങളെ ഈ ആസാദ് ഫൗണ്ടേഷന്റെ നേതാക്കന്മാർ നാളെ പിരിസത്തെ വിദ്യാർത്ഥി വിദ്യാർത്ഥിനി അല്ലാഹു റബ്ബ് സുബ്ഹാനഹു തആല ഈ പ്രവർത്തനം അല്ലാഹു സ്വീകരിക്കുമാറാകട്ടെ. സയ്യിദുന റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങൾ ചൊല്ലു, അഹബ്ബ് അന്നാസി ഇലല്ലാഹി അംഫഉഹും ലിന്നാസ്, احب الاعمال الى الله سرور تدخله على مسلم. سيدنا رسول الله صلى الله عليه وسلم അതങ്ങ ചൊല്ലു, അല്ലാഹുവിനെ ഏറ്റവും വലിയ ഇഷ്ടപ്പെട്ട ആൽമാരെ കൂട്ടത്തിൽ ഏറ്റവും വലിയ ഇഷ്ടപ്പെട്ട ആൽമാർ, ജനങ്ങൾക്ക് ഉപകാരം ചെയ്യുന്ന ആൽമാർ ദിക്ര. അതേപോലെ സൽക്കർമ്മങ്ങളുടെ കൂട്ടത്തിൽ അല്ലാഹുവിന് ഏറ്റവും വലിയ ഇഷ്ടപ്പെട്ട സൽക്കർമ്മ സുറൂറും തദുഖുലുഹു അലാ മുസ്ലിം, ഒരു മുസ്ലിമായ മനുഷ്യനിക്ക് സന്തോഷം എത്തുവാട്ടി കൊടുക്കുന്ന ഏറ്റവും വലിയ ഒരു പ്രവർത്തന സയ്യിദുന റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങ പഠിപ്പാടി തന്നെ. പ്രത്യേകിച്ചും ഞങ്ങളെ ഇൽമ് പഠിക്കുന്ന ഈ മദ്രസ വിദ്യാർത്ഥികൾ അങ്ങ് സാധാരണ വിദ്യാർത്ഥികളെ പോലെ അല്ല. അങ്ങ് പോകുമ്പോത്തേക്ക് ഹദീസിൽ ചൊല്ലു, അങ്ങ് പോകുമ്പോത്തേക്ക് റഹ്മത്തിലെ മലായിക്കന്മാർ ചിറക് താത്തി കൊടുക്കും. അങ്ങനെ കയ്യിലുള്ളത് പരിശുദ്ധമായ കലാമായ ഖുർആനൈത്തിക്ക് അള്ളാഹുവിന്റെ കലാമായ ഖുർആനൈത്തിക്ക് അങ്ക് ഉള്ളത്ര നല്ല ബർക്കത്തുള്ള ഒരു ജീവിതത്തിക്ക് വിദ്യാർത്ഥികളെ ആ മക്കളെ ഏറ്റവും വലിയ ഒരു വിഷയത്തിക്ക് സന്തോഷം ഖുശി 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 ആ ഒരു കൊശീരെ സംബന്ധിച്ചിട്ട് ഹദീസിൽ സയ്യിദുന റസൂലുള്ളാഹി സ്വല്ലല്ലാഹു അലൈഹി വസല്ലം പഠിപ്പാടിത്തണ്ട് സൽക്കർമ്മങ്ങളെ കൂട്ടത്തിൽ ഒരാൾക്ക് ഞങ്ങൾ കൊശി ഉണ്ടാക്കി കൊടുക്കുന്നു ഏറ്റവും വലിയ സൽക്കർമ്മങ്ങളെ തിക്കറ്. എന്ന് ഞങ്ങളെ മല പറുമ്പോ ചില മക്കൾക്ക് കൊടയില്ലാത്ത വിഷമിക്കറങ്ങുള്ള പാവപ്പെട്ടങ്ങുള്ള അല്ലാത്തങ്ങുള്ള അപ്പൊ ആ എല്ലാ മക്കൾക്കും ഒരുപോലത്തെ ഒരു കൊട പിടിക്കുന്നു ചെന്നിട്ടു നല്ല ഒരു പ്രവർത്തന ഈ ആസാദ് ഫൗണ്ടേഷന്റെ നായക്കന്മാരുടെ റെഡിയാക്കിറാറ് വലിയൊരു സൽക്കർമ്മങ്ങളെ ഒരു മനുഷ്യന്റെ ഹൃദയത്തിൽ സന്തോഷം ഉണ്ടാക്കി കൊടുക്കുന്നത് വലിയൊരു സൽക്കർമ്മങ്ങളെ നിസ്കരിക്കുന്നത് മാത്രല്ല, ഹജ്ജിക്ക് പോണത് മാത്രല്ല, സകാത്ത് കൊടുക്കുന്നത് മാത്രല്ല, ആൽമാരെ ഹൃദയത്തിൽ സന്തോഷം ഉണ്ടാക്കി കൊടുക്കണം. ഏങ്ങനല്ല ഞങ്ങളെ കയ്യിൽ ആ ഒരു അങ്ങനെ സന്തോഷം ഉണ്ടാക്കി കൊടുക്കണം. മക്കളെ ആ മുഖത്തിൽ നല്ല പുഞ്ചിരി കണ്ടുകൊണ്ടുണ്ട്. ഈ ഒരു നല്ല സുന്ദരമായ ഈ കൊട കിട്ടി താവുമ്പോ മാഷാള്ള ഇതിക്ക് വേണ്ടി നല്ല പ്രവർത്തിച്ചങ്ങ് ആരല്ല ഉള്ളാർ. അള്ളാഹു താല അങ്ക് തക്കതായ കൂലി ദുനിയാവിലും ആഹ്റത്തിലും അള്ളാഹു താല കൊടുക്കുമാറാകട്ടെ. ഈ ഒരു ഫൗണ്ടേഷന്റെ പ്രവർത്തനം ഇനിയും ഉഷാറായിട്ട് നടക്കണം. മാഷാള്ള ഞങ്ങളെ ആസാദ് നഗരത്തെ ഹിരിയ ഹിരിയ ആചാർമാരും വ്യക്തിമാരും എല്ലാരും ഇതിക്ക് വേണ്ടി നല്ല സപ്പോർട്ട് ആക്കണം. ഇനിയും ഞങ്ങളെ മദ്രസക്ക് വേണ്ടിട്ട് ഒരുപാട് വിഷയങ്ങളുണ്ട്. ഞാൻ ഇപ്പൊ ഫൗണ്ടേഷന്റെ നേതാക്കന്മാരൊട്ടിക്ക് പൽക്കവറിഞ്ഞ ഞങ്ങളെ മക്കൾക്ക് വേണ്ടിട്ട് നല്ലൊരു കുടിക്കിര വ്യവസ്ഥ തണ്ണി കുടിക്കിര ഒരു വ്യവസ്ഥ ആക്കി കൊടുക്കണം. നല്ല പ്യൂർ വാട്ടർ അതായത് നല്ല തണ്ണി കുടിക്കുമ്പോഴത്തെ ഒരു വ്യവസ്ഥ ആക്കി കൊടുക്കണം. ഇൻഷാല്ലാ അതിക്ക് നല്ലൊരു ഭരവസ തന്നിരാറ് ആക്കാൻ തന്നിരാറ് മാഷാല്ലാ. അതിക്ക് വേണ്ടി
نيداك مار هيريا بكي مار نللا نلقي خير جودي سنو إن شاء الله الله تعالى إن أنت نللا نللا بروتنام تجيوك الله توفيق نلقمار أعتقد الله تعالى يدك بيني أدواني كرا آل مار إلّا حلالا يودش الله تعالى بورتي غريش درو مار أعتقد إن شاء الله نانك إي أبصرم تندايا نانالي آزاد فونيشن إلّا نيداك مارك دنيا وادا صلدا آسم سكرا الله رب سبحانه وتعالى نحن للا خيرا يا بروتنا على الله سيغريك مارا غت وآخر دعوانا أن الحمد لله رب العالمين السلام عليكم ورحمة الله وبركاته الحمد لله الله اللي بحالا سنجبت واغي سرل واغي اللرنو كودا غورو پوروكا دھنیا وادا بنو ارپسو دو ننا کرتبیا آزاد یوت فونڈیشن جناب ابراہیم شوکت ورا مندالو تدلی ناڑینا ادھیمیگلو کڑگئی دانگل سحایا سحکار دند حلبارو کارکرمگلو کلوے ورشگل اللی مادو آرمبیسو تا مندر سائد مندے کودا ماستے کٹے ای آزاد نگر دا ایبے ಸುತ್ತಲಲ್ಲಿ ಕೂಡ ತಮ್ಮ ತಮ್ಮ ಸ್ಥಳೀಯರೇ ತಮ್ಮ ತಮ್ಮ ಊರಿನ ಬಗ್ಗೆ ಕಾಳಜಿ ವಹಿಸಿದರೆ ಸಮಾಜ ಇಡೀ ರಾಜ್ಯ ದೇಶ ಬದಲಾಗಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ ಎಂಬುದಕ್ಕೆ ಈ ಒಂದು ಕಾರ್ಯಕ್ರಮ ಮಾದರಿ ಹೀಗೆಯೇ ಮುಂದುವರಿಯಲಿ ಎಂಬ ಆಶಯದೊಂದಿಗೆ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಜನಾಬ್ ಬಿಜಿ ಹನಿಫಾಜಿ ಗೌರವಾನ್ವಿತ ಅಧ್ಯಕ್ಷರು ಉಳ್ಳಾಲ ದರ್ಗಾ ಇವರಿಗೆ ಧನ್ಯವಾದವನ್ನು ಸಮರ್ಪಿಸುತ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ದುವಾ ಆಶೀರ್ವಚನವನ್ನು ನೆರವೇರಿಸಿದಂತಹ ಜನಾಬ್ ಸಮದ್ ಹಸನಿ ಖತೀಬರು ಮಸ್ಜಿದ್ ಅಲ್ ಫಾರೂಕ್ ಇವರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸುತ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಹಿರಿಯರು ಮತ್ತು ಕೊಡೆಯ ಅನಾವರಣವನ್ನು ಮಾಡಿರುವಂತಹ ಜನಾಬ್ ಬಾವಾ ಹಾಜಿ ಮಾಲಕರು ಹಾರಿಸ್ ಫಿಷರೀಸ್ ಇವರಿಗೆ ಧನ್ಯವಾದವನ್ನು ಸಮರ್ಪಿಸುತ್ತಾ ಇದ್ದೇನೆ. ಹಾಜಿ ಮುಸ್ತಫಾ ಬಿಎ ಉದ್ಯಮಿ ಇವರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸುತ್ತಾ ಇದ್ದೇನೆ. ಸ್ಥಳೀಯ ಜನಪರ ಕೌನ್ಸಿಲರ್ ಆಗಿರುವಂತಹ ಅಶ್ರಫ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಜನಾಬ್ ಅಬ್ದುಲ್ ಲತೀಫ್ ಬಾವಾ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಜನಾಬ್ ಯುಟಿ ಮೊಹಮ್ಮದ್ ಮಸ್ಜಿದ್ ಅಲ್ ಫಾರೂಕ್ ಇದರ ಅಧ್ಯಕ್ಷರು ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಜನಾಬ್ ಜಲಾಲ್ ಮದನಿ ಸದರಿ ಉಸ್ತಾದ್ ಮುಖ್ಯ ಶಿಕ್ಷಕರು ಅನ್ವಾರುಲ್ ಉಲೂಮ್ ಮದರಸಾ ಇವರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ಜನಾಬ್ ಹಸೈನ್ ಆರ್ ಯುಎಚ್ ಅವರು ಇದ್ರು ಅವರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಜನಾಬ್ ಫಹದ್ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ವೇದಿಕೆಯಲ್ಲಿರುವ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸುತ್ತಾ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಪುಟಾಣಿಗಳಿಗೂ ಉಸ್ತಾದಗಳಿಗೂ ಅದೇ ರೀತಿ ಎಲ್ಲ ಯುವಕರಿಗೂ ನಾಡಿನ ಸರ್ವ ನಾಗರಿಕರು ಧನ್ಯವಾದ. ಬಹಳ ವಿಶೇಷವಾಗಿ ಈ ಒಂದು ಸ್ಥಳದ ಅವಕಾಶವನ್ನು ನೀಡಿರುವಂತಹ ಜನಾಬ್ ಅಲ್ತಾ ಹಾಗೂ ಅವರ ಮಗನಾದ ನಾಸಿಬ್ ಇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದಾರೆ ಆಜಾದ್ ಯೂತ್ ಫೌಂಡೇಶನ್ ಆಜಾದ್ ನಗರ. ಅದೇ ರೀತಿ ಇಂದಿನ ಕಾರ್ಯಕ್ರಮದ ವಿಡಿಯೋ ಚಿತ್ರೀಕರಣವನ್ನು ನಡೆಸಿಕೊಟ್ಟಂತಹ ಜನಾಬ್ ಹಾಸಿಬ್ ಆಸಿಫ್ ಹೊಸಕುರಲ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಾ ಇದ್ದಾರೆ. ಈ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಸಂಘಟಕರು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ದೇವೆ. ವಾಹಿರ್ ದವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ. ಅಸ್ಸಲಾಮು ಅಲೈಕುಂ. ನಿಂಕಲ್ ಇನ್ಶಾಅಲ್ಲಾಹ್ ನಾಲ ಕ್ಲಾಸಲ್ ನಿಂಗಲ ಉಸ್ತಾದ್ ತಂಡಾವಲೇ ಇಂದು ಮಾಲಿ ಇಲ್ಲಲ್ಲೇ ನಾಲ ಹೆಸರು ಮಾಲೆ ಬಂದು ಅಪ್ಪ ಕೊಡಿಗೆ ಕೊಶಿಯಲ್ಲ ನಿಂಕ ಇದು ತಂದೆ ಅಲ್ಲಾಹು ಬರ್ಕತ್ ಚೆಯ್ಯಟ್ಟು ಇದಕ್ಕೆ ಸಹಾಯಿಚ ಸಹಕರಿಚ ಎಲ್ಲರೆಯೂ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹುಮ್ಮ ಸಲ್ಲಿ ಅಲಾ ಮೊಹಮ್ಮದ್ ಯಾ ರಬ್ಬಿ ಸಲ್ಲಿ ಅಲೈಹಿ ವಸಲ್ಲಂ. ಅಸ್ಸಲಾಮು ಅಲೈಕುಂ.